ವಸಂತ ಮಾಸದಿ ಹೊಸ ರಾಗವನದಲ್ಲಿ ಮೂಡಿ ಸಂಗಾಳಿಯಲ್ಲಿ ಸಂಗೀತ ಕೇಳಿ ಸಂಭ್ರಮ ಪಡುತ್ತಿದೆ ಬಾನಾಡಿಗಳು ವಸಂತ ಮಾಸದಿ ಪ್ರಾಣೇಶ್ವರ ಇದು ನಮಸ್ಕರಿಸುವುದು ಪ್ರೇಮದಿ ಕರೆಯುವೆನಲ್ಲಿಯು ತನಗುತ್ತಾ ಬಾರೇ ಪ್ರೇಯಸಿ ಹರುಷದಿ ಸರಸವನಾಡುವ ನಾವು ಬಾರೇ ರೂಪದಿ ಲಲ್ಲ ಪ್ರೇಮದಿ ಕರೆಯುವೆನಲಿಯು ತನಗುತ್ತಾ ಬಾರೇ ಪ್ರೇಯಸಿ ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ ಲಲ್ಲ ದೂರ ದೂರ ಇನ್ನೇಗೆ ಸನಿ ಅಬಾರೆ ನನ್ನಾಗೆ ದೂರ ದೂರ ಇನ್ನೇಗೆ ಸನಿ ಅಬಾರೆ ನನ್ನಾಗೆ ನಿನ್ನ ಕಂಗಳ ರವಿಕಾಂತಿ ಬಯಸುತ್ತಿರುವುದು ಸುಖ ಶಾಂತಿ ಬಾರೆ ಬಾಗೆಳತಿ ಪ್ರೇಮದ ಒಡತಿ ಲಲ್ಲ ಬಾರೆ ಬಾಗೆಳತಿ ಪ್ರೇಮದ ಒಡತಿ ಲಲ್ಲ ಪ್ರೇಮದಿ ಕರೆಯುವೆನಲಿಯು ತನಗುತ್ತಾ ಬಾರೇ ಪ್ರೇಯಸಿ ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ ಲಲ್ಲ ನುಡಿಯ ಕೋಗಿಲೆಯಾಗನ ನಡೆಯ ನವಿಲಿನ
ಲಲ್ಲ ಬಾರೇ ಪ್ರೇಯಸಿ ಲಲ್ಲ ಬಾರೇ ರೂಪಸಿ. ಪ್ರಾಣೇಶ್ವರ, ಪ್ರಾಣೇಶ್ವರಿ, ನಾನು ನನ್ನ ಹೃದಯಾನ ದೇವಿ ದರ್ಶನಕ್ಕಾಗಿ ಈ 4 ದಿವಸಗಳಿಂದಲೂ ಹಂಬಲಿಸುತ್ತಿರುವೆನು. ಈ ದಿನ ಅದು ಲಭಿಸಿದ ಪ್ರಿಯ. ಸುಂದರಿ, ನಿನ್ನ ದೇವರ ದರ್ಶನವನ್ನೇನೋ ಹೊಂದಿದೆ, ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಹೇಳು. ನನ್ನ ಸರ್ವಸ್ವವನ್ನೇ ನಿಮ್ಮದಾಗಿ ಕೊಟ್ಟಿರುವೆನು. ಇನ್ನು ನನ್ನದಾಗಿ ಏನು ಉಳಿದಿರುವುದು? ಅದು ನಿನ್ನ ಹೃದಯದ ಪ್ರೇಮ. ಅದು ಮೊದಲಿನಿಂದಲೂ ನಿಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವಿಲ್ಲವಲ್ಲ ಪ್ರಿಯ? ಪ್ರೇಯಸಿ, ನಾನದನ್ನು ಬಲ್ಲೆನು, ಆದರೆ ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಸವಿಯಬೇಕೆಂಬುದೇ ನನ್ನ ಬಯಕೆ. ಹೌದೇ ಪ್ರಿಯ? ವಸಂತದ ಬಳ್ಳಿಯು ದಿನ ದಿನವೂ ತನ್ನ ಹೊಸ ಹೊಸ ಹೂಗಳಿಂದ ಸೃಷ್ಟಿಕರ್ತನನ್ನು ಆರಾಧಿಸುವುದು. ಪಕ್ಷಿಗಳು ದಿನ ದಿನವೂ ತನ್ನ ಹೊಸ ಹೊಸ ಗಾಯನದಿಂದ ಈ ಪ್ರಕೃತಿಯನ್ನು ನಲಿಸುವುದು. ಸರ್ವಸಾಕ್ಷಿಯಾದ ಸೂರ್ಯ ದೇವನು ದಿನ ದಿನವೂ ತನ್ನ ಹೊಸ ಹೊಸ ಕಾಂತಿಯಿಂದ ಈ ಜಗತ್ತನ್ನು ಬೆಳಗುವನು. ಈ ದಿನದ ಆನಂದವು ನಾಳಿನ ದುಃಖದ ಮೂಲ, ನಾಳಿನ ದುಃಖವು ಮುಂದಿನ ಆನಂದದ ಮೂಲ. ಪ್ರೇಮದ ವಿಚಾರವೂ ಹಾಗೆಯೇ. ಅದೇಗೆ ಸ್ವಾಮಿ? ವಿರಹದಿಂದ ಸಮ್ಮಿಲನ, ಸಮ್ಮಿಲನದಿಂದ ವಿರಹ, ವಿರಹ ಮತ್ತು ಸಮ್ಮಿಲನಗಳ ಆಕರ್ಷಣೆ ವಿಕರ್ಷಣೆಗಳ ಉಭಯ ಭಾವಗಳೇ ಪ್ರೇಮ ಸಜೀವ. ಹೃದಯೇಶ್ವರಿ, ನಿನ್ನೆಯ ದಿನ ನಾವು ವಿಯೋಗದ ತೀವ್ರ ಶೋಕದಿಂದ ಸಂದಿಗ್ಧರಾಗಿದ್ದೆವು, ಆದರೆ ಈ ದಿನ ಪುನಃ ಸಮ್ಮಿಳಿತರಾಗಿರುವುದು. ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮವನ್ನು ಹೊಸದಾಗಿ ಸವಿಯಬೇಕೆಂಬುದೇ ನನ್ನ ಬಯಕೆ. ಪ್ರಾಣೇಶ್ವರ, ದೇವರೇ ಪೂಜೆಯನ್ನು ಬಯಸಿದಾಗ ಭಕ್ತಳಾದ ನಾನು ನಿರಾಕರಿಸುವನೆ. ಬನ್ನಿ ಪ್ರಿಯ, ಈ ಪೀಠವನ್ನು ಅಲಂಕರಿಸಿ.
ಸಲ್ಲಾಪದಿ ನಲಿವ ಚೆಲುವಿನ ಲತೆಯಲಿ ಕಾದಿಹುದು ಬಾ ಕಾದಿಹುದು ಬಾ ಮಧುವಾಹಿರಲು ಭ್ರಮರ ಬಾ ಚೆಲುವೆ ಪರಾಗದ ಒಲವೆ ಬಾ ಚೆಲುವೆ ಪರಾಗದ ಒಲವೆ ಬಾಳಿನ ಜ್ಯೋತಿಯ ಬೆಳಕನು ಚೆಲ್ಲುತ್ತ ಪ್ರೇಮದ ಜ್ಯೋತಿಯ ಬೆಳಕನು ಚೆಲ್ಲುತ್ತ ಬಾ ಚೆಲುವೆ ಪರಾಗದ ಒಲವೆ ಕುಡಿ ನೋಟದಲ್ಲೇ ಎನ್ನಯ ಮನಸೆಳೆದೆ ಕಣ್ಣೋಟಗೆ ನಾ ಮನಸೋತಿಹೇನೆ ಕುಡಿ ನೋಟದಲ್ಲೇ ಎನ್ನಯ ಮನಸೆಳೆದೆ ಕಣ್ಣೋಟಗೆ ನಾ ಮನಸೋತಿಹೇನೆ ಇರಿಸು ಬಾಲಲನೆ ಹೃದಯದ ತಾಪವ ತೀರಿಸು ಬಾಲಲನೆ ಹೃದಯದ ತಾಪವ ಇನಿಯನ ಮನದಲ್ಲಿ ಅನುದಿನ ನಲಿಯುತ್ತ ಇನಿಯನ ಮನದಲ್ಲಿ ಅನುದಿನ ನಲಿಯುತ್ತ ಬಾ ಚೆಲುವೆ ಪರಾಗದ ಒಲವೆ ಬಾಳಿನ ಜ್ಯೋತಿಯ ಬೆಳಕನು ಚೆಲ್ಲುತ್ತ ಪ್ರೇಮದ ಜ್ಯೋತಿಯ ಬೆಳಕನು ಚೆಲ್ಲುತ್ತ ಬಾ ಚೆಲುವೆ ಪರಾಗದ ಒಲವೆ ಪ್ರಿಯ ಭ್ರಮರದ ಬರುವಿಗೆ ಬರುವಲಿ ಕಾಲಿನ ಪರಿಮಳ ತುಂಬಿದ ಸುಮಂಗಲತೆಯ ಭ್ರಮರದ ಬರುವಿಗೆ ಬರುವಲಿ ಕಾಲಿನ ಪರಿಮಳ ತುಂಬಿದ ಸುಮಂಗಲತೆಯ ಸರಸ ಬೆಳ್ಳಿಪ ಮೋಹನವಿನಿ ಸರಸನಿ ಮಣ್ಣಿಪ ಮೋಹನವಿನಿ ಇನಿಗಳ ಮನಗಳು ಅನುದಿನ ಬೆಳಗು ಇನಿಗಳ ಮನಗಳು ಅನುದಿನ ಬೆಳಗು ಬಾ ಚೆಲುವ ಪರಾಗದ ಒಲವ ಪ್ರೇಮದ ಜ್ಯೋತಿಗೆ ಬೆಳಕಲು ಚೆಲ್ಲುತ್ತ ಈ ಪ್ರೇಮದ ಜ್ಯೋತಿಗೆ ಬೆಳಕಲು ಚೆಲ್ಲುತ್ತ ಬಾ ಚೆಲುವ ಪರಾಗದ ಒಲವ ಪ್ರಿಯತಮೆ ಸುಂದರಿ ದೇವರು ನಿನ್ನ ಪೂಜೆಗೆ ಪ್ರಸನ್ನರಾಗಿ ನನ್ನ ಪಾರ್ಶ್ವದಲ್ಲಿ ಸ್ಥಾನವನ್ನು ಕೊಟ್ಟರು ಬಾ ಕುಳಿತುಕೋ
ದೇವ, ಇದೇನು ಇಂತಹ ಮುಖಭಂಗಿ? ನನ್ನಿಂದ ಏನಾದರೂ ಅಪರಾಧವಾಯಿತೇ ಪ್ರಿಯ? ಹೃದಯೇಶ್ವರಿ, ಈ ದಿನದ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ. ಆದುದರಿಂದ ಈ ನಿನ್ನ ಪ್ರೇಮದ ಆರೋಹಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಏನು ಮಾಡಲಿ? ಈ 4 ದಿವಸಗಳಿಂದಲೂ ಯುದ್ಧದಲ್ಲಿ ನಿರತರಾಗಿರಲಿ. ಈ ದಿನವಾದನ್ನು ನೊಂದಿಗೆ ಕಾಲವನ್ನು ಕಳೆಯಬಾರದೆ? ಪ್ರೇಯಸಿ, ಈ ದಿನದ ಯುದ್ಧದಲ್ಲಿ ದ್ರೋಣಾಚಾರ್ಯರ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಧರ್ಮರಾಜೇಂದ್ರರ ಅನುಮತಿಯನ್ನು ಪಡೆಯಲು ಹೊರಟಿರುವೆನು. ನನ್ನನ್ನು ತಡೆಯಬೇಡ, ನಗುಮುಗದೊಂದಿಗೆ ಕಳುಹಿಸಿಕೊಡು. ನೀವು ಯುದ್ಧಕ್ಕೆ ಹೋಗಲೇಬೇಕಾದರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ನಿಮ್ಮ ತಂದೆ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ. ಈಗ ನಾನು ನಿಮಗೆ ಸಹಾಯಕರಾಗುವೆನು. ಉತ್ತರ: ಆ ದಿನ ತಾಯಿಯು ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಗಿತ್ತು. ಯುದ್ಧರಂಗವು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಹೌದೇ ಪ್ರಿಯ? ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದು ಬಾರಿ ಎದೇರಿಸಿ ನೋಡಲಿ. ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂತ ರಾಜಲಕ್ಷ್ಮಿ, ನಿನ್ನ ಸಖಿಯರು ತಿರಿದು ತಂದ ಹೂಗಳನ್ನು ನನ್ನ ಎದೆಗೇರಿಸು. ರೂಪುಗೊಂಡ ರತಿ ಚಂಚಲ ಕಟಾಕ್ಷ ಬಾಣಗಳನ್ನು ಹೋಗು. ಮನ್ಮನ ಶಾಯಿನಿ, ನಿನ್ನ ಹೃದಯದ ಮಧ್ಯದಲ್ಲಿ ನನಗೆ ಆಶ್ರಯ ಕೊಡು. ಉತ್ತರ: ಅಬ್ಬಬ್ಬಾ, ಒಂದೇ ಉಸಿರಿನಲ್ಲಿ ಎಷ್ಟೊಂದು ಪ್ರೇಮದ ಮಾತುಗಳು. ರಾಜನೇತ್ರ ರೋತಾ ಕೋಪವೇ ಆನಂದವ ಬೀರೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ನಿರಜನೇತ್ರೆ ರೋತಾ ಕೋಪವೇ ಆನಂದವ ಬೀರೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಕ್ಕೆಂತೀಗ ನೀ ಹೋಗುವೆ. ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಕ್ಕೆಂತೀಗ ನೀ ಹೋಗುವೆ. ನಿರಜನೇತ್ರೆ ರೋತಾ ಕೋಪವೇ ಆನಂದವ ಬೇರೆ ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ನಾರಿಯ ಕೋಪ ತಾನಿರೋಣ, ನಾರಿಯ ಕೋಪ ತಾನಿರೋಣ, ಸಣ್ಣನೊಳಿಂದ ತಾನುರಿಯ ನೋಡೆ, ಸಣ್ಣನೊಳಿಂದ ತಾನುರಿಯ ನೋಡೆ. ವೀರಸತಿ ವೀರಸತಿ ಇದು ಹಾಸ್ಯದ ಸಮಯವಲ್ಲ. ಉತ್ತರ: ಘೋರ ಯುದ್ಧವು ಬಂದೊದಗಿರುವುದು. ಈಗಲೂ ನೀನು ನಗುತ್ತಿರುವೆ, ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರಿರುವರೆಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯೇ ಬೇರೆ, ಹಾಸ್ಯ ಪ್ರಿಯೆ ಗಾನಮಯಿ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಪರಸ್ಪರ ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಉತ್ತರ: ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆ. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯ್ಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವರಿ. ಈಗ ವೀರ ಪತ್ನಿಯಾದ ವೀರಾಂಗನಿಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಹೋಗು ತರಣವೀರ, ಯುದ್ಧವು ನಿನ್ನ ಕ್ಷತ್ರಿಯ ಧರ್ಮ. ನೀವಾ ಧರ್ಮವನ್ನು ಪಾಲನೆ ಮಾಡಬೇಕಲ್ವೇ ಪ್ರಿಯ? ಉತ್ತರ: ಹಾಗಾದರೆ ಸಂತೋಷ ಚಿತ್ತಳಾಗಿ ನನ್ನನ್ನು ಕಳಿಸಿಕೊಡುವೆಯಾ?
ನನಗೋಸ್ಕರವಾಗಿ ಸ್ವಲ್ಪವೂ ದುಃಖಿಸುವುದಿಲ್ಲ ತಾನೇ? ದುಃಖಿಸ್ತಿಲ್ಲ ಸ್ವಾಮಿ. ಅಥವಾ ಪ್ರಶ್ನದಾನದಂತೆ ಮನಸ್ಸಿನಲ್ಲಿ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಾರ್ದ ಪತ್ನಿಯು ವೀರಾಂಗ ನೆನೆಸಿಕೊಳ್ಳಬಲ್ಲಡಿ. ನಿಮ್ಮ ಕರ್ತವ್ಯದಲ್ಲಿ ನೀವು ಸ್ಥಿರರಾಗಿ ಉತ್ತರೆಯು ತನ್ನ ಭಾಗದ ಕರ್ತವ್ಯವನ್ನು ಸಾಹಸ ವರ್ಣನೆಯಾಗಿ ನಿರ್ವಹಿಸಿರುವಳು. ಉತ್ತರ ಪ್ರಿಯ, ನಾಟ್ಯ ಮಯೂರೇ ವಯ್ಯಾರೇ ಕುಮಾರೇ ಕೋಮಲೆ ಚಂಚಲೆ ಚಂದ್ರ ಚಕೋರೆ. ನಾಟ್ಯ ಮಯೂರೇ ವಯ್ಯಾರೇ ಕುಮಾರೇ ಕೋಮಲೆ ಚಂಚಲೆ ಚಂದ್ರ ಚಕೋರೆ. ರತಿಯೇ ದರೆಗಿಳಿದಂತೆ ನಾಟ್ಯ ಸರಸ್ವತಿಯಂತೆ, ರತಿಯೇ ದರೆಗಿಳಿದಂತೆ ನಾಟ್ಯ ಸರಸ್ವತಿಯಂತೆ ಆಡುವ ನಿನ್ನನ್ನು ಕಂಡನು ಸೋತೆನು, ಆಡುವ ನಿನ್ನನ್ನು ಕಂಡನು ಸೋತೆನು. ಜಣ್ಣ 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 ನಾದವೋ ನಿನ್ನಿ ಹೆಜ್ಜೆಗಳ ಗೆಜ್ಜೆಯಲ್ಲಿ ಒಮ್ಮುತ್ತಿರುವಂತೆ ಕಣ ಕಣದಲ್ಲಿ ಜೊತೆ ಸೇರಿ ನಲಿವ. ಜಣ್ಣ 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 ನಾದವೋ. ಗನಸುವೆಣ್ಣೆ ಕಲಾವಾಣಿ ರಮಣಿ ಕೋಕಿಲವಾಣಿ ನೀ ಮನೋನ್ಮಣಿ. ಗನಸುವೆಣ್ಣೆ ಕಲಾವಾಣಿ ರಮಣಿ ಕೋಕಿಲವಾಣಿ ನೀ ಮನೋನ್ಮಣಿ. ನಿನ್ನಿ ಅಂದಕ್ಕೆ ಸೋತೆ ನಿನ್ನಿ ಪ್ರೇಮದಿ ಬೆರೆತೆ. ಸೋತೆ ನಿನ್ನಿ ಪ್ರೇಮದಿ ಬೇರೆತೆ ಕೋಮಲ ಚಂಚಲ ಚಂದ್ರ ಚಕೋರಿ, ಕೋಮಲ ಚಂಚಲ ಚಂದ್ರ ಚಕೋರಿ. ಜಣ್ಣ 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 ನಾದವೋ ನಿನ್ನಿ ಹೆಜ್ಜೆಗಳ ಹೆಜ್ಜೆಯಲ್ಲಿ ಒಮ್ಮುತ್ತಿರುವಂತೆ ಕಣ ಕಣದಲ್ಲಿ ಜೊತೆ ಸೇರಿ ನಲಿವ. ಜಣ್ಣ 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 ನಾದವೋ. ನಾನು ನೋಡುತ್ತಿರುವುದು ಏನನ್ನು ಈಶ್ವರ? ಸುವರ್ಣ ಪುತ್ಥಳಿಯಲ್ಲಿ ಶಿರೀಷದ ಮಾರ್ಧವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಇಹ ಸಂಸಾರ ದುಃಖದಲ್ಲಿ ಸ್ವರ್ಗದ ಆನಂದವನ್ನು ಕೇಳಿ ಧನ್ಯ ಉತ್ತರ ಧನ್ಯ. ಆರ್ಯಾವರ್ತದಲ್ಲಿ ನೀನು ನಾರೀ ರತ್ನಳು, ನೀವು ಕ್ಷತ್ರಿಯ ರತ್ನರು. ಯುದ್ಧವು ನಿಮ್ಮ ಗೌರವ ಕೀರ್ತಿ ಸಂಪತ್ತಲ್ಲವೇ ದೇವ? ಉತ್ತರ ನಿನಗಾವ ಗೌರವವೂ ಇಲ್ಲವೋ? ಈ ದಿನ ಎಷ್ಟೋ ಜನ ವೀರ ಪತ್ನಿಯರು ವೀರ ಮಾತೆಯರು ತಮ್ಮ ಹೃದಯದ ದುಃಖಾವೇಶವನ್ನು ಎದೆಯಲ್ಲಿ ಅಡಗಿಸಿಕೊಂಡು ಕಣ್ಣೀರನ್ನು ನೆಲ ಕುದುರಿಸದೆ ಸಾಹಸಮುಖಿಯರಾಗಿ ಪತಿಪುತ್ರರಿಂದ ಬೀಳ್ಕೊಂಡಿರುವರು. ಅವ್ರಿಗೆ ಯಾವ ಗೌರವವೂ ಇಲ್ಲವೋ? ಇರುವುದು ಸ್ವಾಮಿ. ರಣರಂಗದಲ್ಲಿ ಕಾದಾಡುತ್ತಾ ಸ್ವಾಮಿಯು ಮಡಿದಾಗ ಆತನ ಗೌರವದಿಂದ ದರ್ಪದರಾದ ಮಾಡಿದೆ ಯಾರು? ಶತ್ರುವಿನ ಮಧ್ಯದಲ್ಲಿ ಪುತ್ರನ ಸಾಹಸ ವರ್ಣನೆಯನ್ನು ಕೇಳಿ ಆನಂದ ಬಾಷ್ಪವನ್ನು ಸುರಿಸಿದ ಮಾತೆ ಯಾರು? ಪುರುಷನ ಗೌರವವೇ ನಾರಿ ಗೌರವ, ಅದೇ ಅವಳ ಜೀವನ ಸರ್ವಸ್ವವಲ್ಲವೇ ಪ್ರಿಯ? ಉತ್ತರ ಹಾಗಾದರೆ ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೊಂದು ವೇಳೆ ಪ್ರಾಣ ತ್ಯಾಗ ಮಾಡಿದರು ನನಗೋಸ್ಕರವಾಗಿ ಸ್ವಲ್ಪವೂ ಅಳುವುದಿಲ್ಲ ತಾನೇ? ಅಳುವುದಿಲ್ಲ ಪ್ರಭು. ನಿಮ್ಮ ಆಜ್ಞೆಗೆ ವಿರುದ್ಧವಾಗಿ ಒಂದೇ ಒಂದು ತೊಟ್ಟು ಕಂಬನಿಯು ಈ ಭೂಮಿ ಮೇಲೆ ಬಿದ್ದರು ನನ್ನ ಕೈಯಾರು ನನ್ನ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣದಲ್ಲಿ ಅರ್ಪಿಸಿದೆ. ಉತ್ತರೆಯೋ ವೀರಸತಿ, ಪತಿಯ ಆಜ್ಞೆಯವಳಿಗೆ ದೇವರಾಜ್ಞೆದ್ದಲ್ಲವೇ ಪ್ರಿಯ? ಉತ್ತರ ಗೆಳತಿ ಪ್ರಿಯತಮೆ ಬಾರಿನಿ, ಗೆಳತಿ ಪ್ರಿಯತಮೆ ಬಾರಿನಿ. ಏನೋ ಉಲ್ಲಾಸ ಏನೋ ಸಂತೋಷ, ಏನೋ ಉಲ್ಲಾಸ ಏನೋ ಸಂತೋಷ. ಪೇಳಲ್ ಅಸದಳ
ಅಸದಳ ಮಾಮರ ಕೋಗಿಲೆ ಕೂಗುವ ಸಮಯ ಹೃದಯದ ಕೋಗಿಲೆ ಇಂಚರಗೈಯೇ ಪ್ರಿಯಾ ಮಾಮರ ಕೋಗಿಲೆ ಕೂಗುವ ಸಮಯ ಹೃದಯದ ಕೋಗಿಲೆ ಇಂಚರಗೈಯೇ ಹೃದಯದ ಭಾವನೆ ಮಧುರ ಮಧುರ ಹೃದಯದ ಭಾವನೆ ಮಧುರ ಮಧುರ ಗೆಳತಿ ಪ್ರಿಯತಮೆ ಬಾರಿ ಏನೋ ಉಲ್ಲಾಸ ಏನೋ ಸಂತೋಷ ಏನೋ ಉಲ್ಲಾಸ ಏನೋ ಸಂತೋಷ ಪೇಳಲ್ ಅಸದಳ ಪೇಳಲ್ ಅಸದಳ ಪ್ರಿಯಾ ಪ್ರಿಯೆ ಗೆಳೆಯ ಪ್ರಿಯತಮ ಗಾಳಿಯ ಗೆಳೆಯ ಪ್ರಿಯತಮ ಗಾಳಿಯ ಏನೋ ಸಂತೋಷ ಏನೋ ಉಲ್ಲಾಸ ಏನೋ ಸಂತೋಷ ಏನೋ ಉಲ್ಲಾಸ ಪೇಳಲ್ ಅಸದಳ ಪೇಳಲ್ ಅಸದಳ ಮಾಮರ ಕೋಗಿಲೆ ಕೂಗುವ ಸಮಯ ಹೃದಯದ ಕೋಗಿಲೆ ಇಂಚರಗೈಯೇ ಮಾಮರ ಕೋಗಿಲೆ ಕೂಗುವ ಸಮಯ ಹೃದಯದ ಕೋಗಿಲೆ ಇಂಚರಗೈಯೇ ಹೃದಯದ ಭಾವನೆ ಮಧುರ ಮಧುರ ಸ್ವಾಮಿ ಪ್ರಿಯೆ ಹೃದಯದ ಭಾವನೆ ಮಧುರ ಮಧುರ ಪ್ರಾಣೇಶ್ವರ ಪ್ರಾಣೇಶ್ವರಿ ಪ್ರಾಣವೆಂದ ಭಾ ಗೆಳೆಯ ಪ್ರಿಯತಮ ಗಾಳಿಯ ಗೆಳೆಯ ಪ್ರಿಯತಮ ಗಾಳಿಯ ಏನೋ ಸಂತೋಷ ಏನೋ ಉಲ್ಲಾಸ ಏನೋ ಸಂತೋಷ ಏನೋ ಉಲ್ಲಾಸ ಪೇಳಲ್ ಅಸದಳ ಪೇಳಲ್ ಅಸದಳ ಉತ್ತರ ನೀನು ಹಾಕಿದ ಈ ಪ್ರೇಮದ ವಿಜಯಮಾಲೆಯಿಂದ ಪದ್ಮಭೂಷಣನಾಗಿ ರಣರಂಗದಲ್ಲಿ ಬೆಳಗುವೆನು ಇನ್ನು ನನಗೆ ಅಪಜಯವಿಲ್ಲ ಹೌದು ನಡೆಯುವ ಸ್ವಾಮಿ ನಿಮ್ಮಂತಹ ವೀರರಿಗೆ ಎಂದೆಂದಿಗೂ ಅಪಜಯವಿಲ್ಲ